ನಮಸ್ತೆ ಗೆಳೆಯರೇ, ಬನ್ನಿ. ಸಾಲು ಮರಗಳು ಯಾಕಿರಬೇಕು, ಸಾಲು ಮರಗಳು ಯಾಕಿರಬೇಕು ಅಂತ ಅಶೋಕ ಚಕ್ರವರ್ತಿ ಇನ್ನೇ ನಮಗೆ ಪಾಠ ಕಲಿಸಿದ್ದಾರೆ. ಅಶೋಕ ಚಕ್ರವರ್ತಿ ಆಳಿ 2000 ವರ್ಷಗಳ ಮೇಲಾಯಿತು. ಅಶೋಕ ಚಕ್ರವರ್ತಿ ಸಾಲು ಮರಗಳನ್ನು ನೆಟ್ಟು ತೋರಿಸಿದ್ರು. ಈಗಿನ ಕಂತ್ರಿಗಳು, ಮಂತ್ರಿಗಳೆಲ್ಲ ಕಂತ್ರಿಗಳು ಸಾಲು ಮರಗಳನ್ನು ಕಡಿಯುತ್ತಿಹರು. ನೋಡಿ, ಸಾಲು ಮರಗಳು ಅಲ್ಲಲ್ಲಿ ಕಾಣಿಸುತ್ತೆ. ಈ ಕಡೆ ನೋಡಿ ಬಿಸಿಲು. ಇದು ನೋಡಿ, ಇಲ್ಲಿ ಪೆರೆಸಂದ್ರದ ಬಳಿ ಗುಂಡ್ಲು ಕಲ್ಲು, ಮಂಡಿಕಲ್ಲು, ಗುಂಡ್ಲು ಮಂಡಿಕಲ್ಲು ಅಂತ 2 ಗ್ರಾಮ ಇದೆ. ಇಲ್ಲೊಂದು ಬೆಟ್ಟ ಇದೆ, ಇದನ್ನು ಬಾಲನಾಗಮ್ಮ ಬೆಟ್ಟ ಅಂತಾರೆ. ನೀವೆಲ್ಲ ಹಳಬರಿದ್ರೆ ಬಾಲನಾಗಮ್ಮ ಅಂತ ಒಂದು ಪಿಕ್ಚರ್ ಬಂದಿತ್ತು, ತೆಲುಗಲ್ಲೂ ಬಂದಿತ್ತು, ಕನ್ನಡದಲ್ಲೂ ಬಂದಿತ್ತು, ಬಾಲನಾಗಮ್ಮ ಕಥಾ ಅಂತ. ಆ ಬಾಲನಾಗಮ್ಮ ಓಡಾಡಿದ ಬೆಟ್ಟ ಇದು, ಅತಿ ಶ್ರೇಷ್ಠ ಬೆಟ್ಟ. ಯಾರೋ DC ತನ್ನ ಬುದ್ಧಿಹೀನತೆಗೆ ಈ ಕ್ರಷರ್ ಪರ್ಮಿಷನ್ ಕೊಟ್ಟು ಪೂರಾ ಅರ್ಧ ಬೆಟ್ಟ ಖಾಲಿ ಮಾಡಿದ್ದಾರೆ ಗೆಳೆಯರೇ. ಹೊಟ್ಟೆ ಉರಿಯತ್ತೆ, ಬೆಟ್ಟ ಖಾಲಿ ಆದಾಗ ಹೊಟ್ಟೆ ಉರಿಯತ್ತೆ. ಯಾಕಂದ್ರೆ ಬೆಟ್ಟದಿಂದಲೇ ನೀರು, ನೀರಿನಿಂದಲೇ ಹೊಳೆ, ಹೊಳೆಯಿಂದಲೇ ಮಳೆ. ಏನ್ರಿ ಇದು, ಈ ನೋಡ್ರಿ ಕ್ರಷರು. ಬಾಲನಾಗಮ್ಮ ಬೆಟ್ಟ ನಾವು ಬಾಲ್ಯದಲ್ಲಿ ನೋಡ್ತಾ ಇದ್ವಿ. ಇಲ್ಲಿ ಇವತ್ತು ಆ ಬಾಲನಾಗಮ್ಮ ಬೆಟ್ಟಕ್ಕೆ ಪರ್ಮಿಷನ್. ಇದೇನು, ಯಾವ ಸೀಮೆ KAS ಓದ್ತಾರೆ ಇವರು, ಯಾವ ಸೀಮೆ IAS ಓದ್ತಾರೆ? ಬೆಟ್ಟಗಳನ್ನ ಪುಡಿ ಮಾಡೋ IAS ಇದು. ನಾಚಿಕೆ ಆಗ್ಬೇಕು ಅವ್ರಿಗೆ. ಯಾವ ಮನಸ್ಸಿಂದ ಪರ್ಮಿಷನ್ ಕೊಟ್ರು? ಮತ್ತೆ ಹೆಂಗೆ ಕಲ್ಲು ಅಂತ ನೀವು ಕೇಳ್ಬೋದು. ನಮಗಿಂತ ಅತಿ ಹೆಚ್ಚು ಒಳ್ಳೆಯ ಕಲ್ಲುಗಳನ್ನ ಹೊಂದಿದೆ ಚೈನಾ. ಆ ಚೈನಾ ನಮ್ಮಿಂದ ಕಲ್ಲನ್ನ ತರಿಸ್ಕೊಳತ್ತೆ. ಯಾಕೇಳು, ಅವ್ರ ದೇಶದ ಬೆಟ್ಟಗಳು ಹಾಳಾಗಬಾರ್ದು ಅಂತ. ನಾವು ಮೂರ್ಖರು ಬೆಟ್ಟಗಳನ್ನ ಕಡಿದು ನೋಟಿಗಳಿಗೋಸ್ಕರ ಬೆಟ್ಟಗಳನ್ನ ಪುಡಿ ಪುಡಿ ಮಾಡ್ತಾ ಇದೀವಿ. ನಮ್ಮ ಮುಂದಿನ ಪೀಳಿಗೆ ನೋಟನ್ನೇ ತಿನ್ನಬೇಕಷ್ಟೇ. ಬೆಳೆಯನ್ನು ಕೊಡುವ ಮಳೆಯ ನೀರಿನ ಹೊಳೆಯ ಹರಿವು ಇಲ್ಲದಂತಾಗತ್ತೆ. ಗಮನವಿರಲಿ. ಧನ್ಯವಾದ. ಅಹೋರಾತ್ರ.